सौराष्ट्रे सोमनाथम श्रीशैले मल्लिकार्जुनम उज्जयिने महाकालम ओंकारम अमलेश्वरम पराळ्यां वैद्यनाथं च डाकिण्यां भीमशंकरम सेतुवंदेतु रामेशम नागेशम दारुकावने वाराणास्यन्तु विश्वेश्वरम त्र्यंबकं गौतमीतटे हिमालयेतु केदारवम अब हिमालयेतु केदारम नोडि हिमालयदल्लिरो केदार ಹಿಮಾಲಯದ ಕೇದಾರಂ ಗಶೃಣೇಶ ಶಿವಾಲಯೇ ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರತಾಪಟೇಂದ್ರಃ ಸಪ್ತಜನ್ಮಂ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ನೋಡಿ, ಇದು ದ್ವಾದಶ ಜ್ಯೋತಿರ್ಲಿಂಗಗಳ ಕುರಿತಾಗಿನ ಮಂತ್ರ. ಇದರಲ್ಲಿ 12 ಜ್ಯೋತಿರ್ಲಿಂಗಗಳನ್ನು ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ 11ನೇ ಜ್ಯೋತಿರ್ಲಿಂಗ ಹಿಮಾಲಯದ ಕೇದಾರಂ, ಅದು ಹಿಮಾಲಯದಲ್ಲಿರೋ ಕೇದಾರ, ಕೇದಾರಖಂಡದಲ್ಲಿರುವ ಕೇದಾರನಾಥನ ಕುರಿತಾಗಿನ ಒಂದು ಸಾಲದು. ಈ ಕೇದಾರನಾಥನನ್ನು ನೋಡೋಕ್ಕೆ ವರ್ಷ ಪೂರ್ತಿ ಸಾಧ್ಯ ಆಗೋದಿಲ್ಲ, ಕೇವಲ 6 ತಿಂಗಳು ಮಾತ್ರ ಭಕ್ತರಿಗೆ ಅವಕಾಶ ಇರುತ್ತೆ. ಇನ್ನು 6 ತಿಂಗಳು ಕೇದಾರನಾಥನ ಉತ್ಸವ ಮೂರ್ತಿಯನ್ನು ಊಕಿ ಮಠದಲ್ಲಿ ತಂದು ಪೂಜಿಸಲಾಗುತ್ತೆ. ಮುಕುಂದ ಭೈರವ ಬೆಟ್ಟದಿಂದ ಸ್ವಲ್ಪ ಮೇಲಕ್ಕೆ ನಡೆದರೆ ರಮಣೀಯ ನೋಟ ಕಾಣುತ್ತದೆ. ಬಿಳಿ ಬಣ್ಣದ ಬೆಟ್ಟ ಗುಡ್ಡಗಳ ನಡುವೆ ವಿರಾಜಮಾನನಾದ ಕೇದಾರನಾಥ ದೇವಾಲಯವನ್ನು ನೋಡುವುದೇ ನಮ್ಮ ಭಾಗ್ಯ. ಹಾಗೆ ಅಲ್ಲೇ ಇರುವಾಗ ದೇವರ ಮಂತ್ರಾಕ್ಷತೆಯನ್ನು ಎಂಬುವಂತೆ ಮಂಜಿನ ಹನಿಗಳು ಉದುರಲಾರಂಭಿಸಿದವು. ದಕ್ಷಿಣ ಭಾರತೀಯರಿಗೆ ಸ್ವಲ್ಪ ಅಪರೂಪವಾದ ಈ ಹಿಮಮಳೆಯು ನಮಗೆ ಅತ್ಯಂತ ಖುಷಿಯನ್ನುಂಟು ಮಾಡಿತ್ತು. ಸ್ನೋಫಾಲ್ ನೋಡಿ ಎಲ್ಲರೂ ಆನಂದದಿಂದ ಕುಣಿದಾಡಿದೆವು. ನಮ್ಮೆಲ್ಲರಿಗೂ ಜೀವನದಲ್ಲಿ ಮೊದಲ ಬಾರಿಗೆ ಈ ಹಿಮಮಳೆಯನ್ನು ನೋಡುವ ಅವಕಾಶ ಕೇದಾರನಾಥ ತಂದುಕೊಟ್ಟ. ಆ ಹಿಮಮಳೆಯನ್ನು ಆನಂದಿಸುತ್ತಾ, ಆಸ್ವಾದಿಸುತ್ತಾ, ಅನುಭವಿಸುತ್ತಾ, ಆ ಬೆಟ್ಟಗುಡ್ಡಗಳ ಸೌಂದರ್ಯವನ್ನು ಸವಿಯುತ್ತಾ ಅಲ್ಲೇ ಕುಣಿದು ಕುಪ್ಪಳಿಸಿ ಕೆಲಕಾಲ ಭಾವನಾ ಲೋಕದಲ್ಲಿ ತೇಲಾಡಿದ್ದೆವು. ಕೇದಾರನಾಥನ ಬೆಟ್ಟವನ್ನು ಕಾಲ್ನಡಿಗೆಯಿಂದ ಚಾರಣ ಮಾಡಿದ್ದ ನಾವು ದೇವರ ದರ್ಶನದ ನಂತರ ಕಾಲಭೈರವನ ದರ್ಶನ ಮಾಡಿ ಹಿಮಮಳೆ ಕಂಡು ಪುಳಕಿತಗೊಂಡು ಮತ್ತೆ ಕೇದಾರನ ಸನ್ನಿಧಿಗೆ ಬಂದಾಗ ರಭಸವಾಗಿ ಮಂಜಿನ ಮಳೆ ಸುರಿಯಲಾರಂಭಿಸಿತು. ಪ್ರತಿ ಹಂತದಲ್ಲೂ ಸ್ನೋ ಮಳೆ ಹೆಚ್ಚಾದಾಗ ಅಲ್ಲಿ ನೆರೆದಿದ್ದ ಭಕ್ತರುಂದವೆಲ್ಲ ಹರ ಹರ ಮಹದೇವ್ ಎನ್ನುತ್ತಿದ್ದರು. ಆ ಕ್ಷಣವನ್ನು ಎಂದಿಗೂ ಮರೆಯಲಾಗುವುದಿಲ್ಲ. ಧನ್ಯವಾದ ಶೃಂಗಪ್ಪ. ಮಳೆಯಮ್ಮ ಮಳೆಯಮ್ಮ ಇಳೆಯಮ್ಮ ಕೆಳಗೆ ಇಳೆಯ ಕೊಳೆ ತೊಳೆಯಮ್ಮ ಶಿರ ನಿನ್ನಡಿಗೆ ಮಳೆಯಮ್ಮ ಮಳೆಯಮ್ಮ ಇಳೆಯಮ್ಮ ಕೆಳಗೆ ಇಳೆಯ ಕೊಳೆ ತೊಳೆಯಮ್ಮ ಶಿರ ನಿನ್ನ ಅಡಿಗೆ ಮರವ ಕಡಿಯುವುದಿಲ್ಲ ಮರಳಿ ಬಾಧರೆಗೆ ನದಿಯ ತಡೆಯುವುದಿಲ್ಲ ನಡೆದು ಬಾಬಳಿಗೆ ನೀನಿಲ್ಲದ ಧರೆಯು ಬುರಿಯುತ್ತಿದೆ ದಗೆಗೆ ಕಣಿಸುವ ಗಂಗಮ್ಮ ಕಾದಿರುವ ಭುವಿಗೆ ನೀನಿಲ್ಲದ ಧರೆಯು ಬುರಿಯುತ್ತಿದೆ ದಗೆಗೆ ಕಣಿಸುವ ಗಂಗಮ್ಮ ಕಾದಿರುವ ಭುವಿಗೆ ಕಾನನವ ಬೆಳೆಸುವೆವು ಕಾನೂನು ಮಾಡುವೆವು ದುಡಿದಷ್ಟು ತಿನ್ನುವೆವು ಗರಬಿಟ್ಟು ಬದುಕುವೆವು ಒಡಲೆಲ್ಲ ಬಿಸಿ ಹರಡಿ ನಡುಗುತಿಗ ಭೂರಮೆಯೂ ಹಸಿರುಡಲು ನಿಂತಿಗಳು ಉಸಿರು ಹಿಡಿದಿಟ್ಟು ಸಕಲ ಜೀವಿಗಳಲ್ಲಿ ಸಮಪ್ರೀತಿ ತೋರುವೆವು ಆಹಾರ ಚಕ್ರವನ್ನು ವಕ್ರ ಮಾಡುವುದಿಲ್ಲ ನಿರ್ಜೀವ ಮೋಹಕ್ಕೆ ಜೀವ ತೆಗೆಯುವುದಿಲ್ಲ ನೀರಮ್ಮ ಮಣ್ಣ ಬೆಳೆ ತಳಕೆ ಇಳಿದು ಬಾ